सिंपल वेज रेसिपी चैनल के स्वागत इवत नानता रेसिपी गिणी मुति मावीन यूज हेगे पड़ल अंतोदे तोदे तुम टेस्टी आगे बनी हेगो नोड़ फस्ट नो नान पुटाणी तक पौडर मे इकता नेक्स्ट बेल्लुळ्ळि तगोळ्ता इदीनि ओंदु 5 ರಿಂದ 6 ರಷ್ಟು ತಗೊಂಡು ಇದನ್ನ ತುರಿದು ಇಟ್ಕೊಳ್ಳಬೇಕು ಈಗ ನಾನು ತುರಿದು ಕೂಡ ಇಟ್ಕೊಂಡಿದ್ದೀನಿ ನೆಕ್ಸ್ಟ್ ನಾನು ನೋಡಿ ಈ ತರ ಗಿಣಿ ಮುತ್ತಿ ಮಾವಿನಕಾಯಿನ ತಗೊಂಡಿದ್ದೀನಿ ನಾವು ಬೇರೆ ಮಾವಿನಕಾಯಿಯಲ್ಲಿ ಮಾಡಿದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಆಗೋದಿಲ್ಲ ಯಾಕಂದ್ರೆ ಇದನ್ನ ನಾವು ಊಟದ ಜೊತೆ ಎಲ್ಲ ತಿನ್ನೋದಿಲ್ಲ ಹಾಗೆ ತಿನ್ನೋದ್ರಿಂದ ತುಂಬಾ ಹುಳಿ ಇದ್ದರೆ ಚೆನ್ನಾಗಿ ಆಗಲ್ಲ ಈಗ ನೋಡಿ ಇದನ್ನ ತುಂಬಾ ಎಷ್ಟು ಸಣ್ಣಕ್ಕೆ ಸಾಧ್ಯನೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಬೇಕು ತುರ್ಕೊಳ್ಳಕ್ಕೆಲ್ಲ ಹೋಗಬಾರದು ಇದನ್ನ ಸಣ್ಣದಾಗಿ ಹೆಚ್ಚಿಕೊಳ್ಳಬೇಕು ಸಣ್ಣದಾಗಿ ಹೇಗೆ ಹೆಚ್ಚಿಕೊಳ್ಳೋದು ಅಂತ ತೋರಿಸ್ತಾ ಇದೀನಿ ಎಷ್ಟು ಸಣ್ಣಕ್ಕೆ ಸಾಧ್ಯನೋ ಅಷ್ಟು ಸಣ್ಣಕ್ಕೆ ಹೆಚ್ಚಿಕೊಳ್ಳಿ ಅಲ್ಲಿಗ ಸಣ್ಣದಾಗಿ ಒಂದು ಕಂಪ್ಲೀಟ್ ಮಾವಿನಕಾಯಿನ ಹೆಚ್ಚಿ ಇಟ್ಕೊಂಡಿದ್ದೀನಿ ಈಗ ಇದನ್ನ ಒಂದು ಬೇರೆ ಬೌಲಿಗೆ ಹಾಕೊಳ್ತಾ ಇದೀನಿ ನೆಕ್ಸ್ಟ್ ನಾನು ಇದಕ್ಕೆ ಉಪ್ಪನ್ನ ಹಾಕೊಳ್ತಾ ಇದೀನಿ ಮತ್ತೆ ಖಾರದ ಪುಡಿನ ಹಾಕೊಳ್ತಾ ಇದೀನಿ ನೆಕ್ಸ್ಟ್ ಏನು ಪುಟಾಣಿ ಪೌಡರ್ ಮಾಡ್ಕೊಂಡಿದ್ದೆ ಅದು 1 ಸ್ಪೂನ್ ಅಷ್ಟು ಹಾಕಿದೀನಿ ಮತ್ತೆ ಬೆಳ್ಳುಳ್ಳಿ ತುರಿನ ಹಾಕ್ತಾ ಇದೀನಿ ಇದಿಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಬೇಕು ಇದಕ್ಕೆ ಬೇಕಂದ್ರೆ ಸ್ವಲ್ಪ ಬೆಲ್ಲ ಹಾಕೊಳ್ಳಬಹುದು ಅದು ಕೂಡ ಅಷ್ಟೇ ತುಂಬಾನೇ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ಹಾಕಿ ಜಾಸ್ತಿ ಹಾಕಬಾರದು ನೆಕ್ಸ್ಟ್ ಒಂದು ಸ್ವಲ್ಪ ಎಣ್ಣೆನ ಕಾಯಿಸ್ಕೊಂಡು ಹಾಕೊಳ್ತಾ ಇದೀನಿ ಒಂದು 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದೀನಿ ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ ಇದು ತಿನ್ನೋದಕ್ಕೆ ಹಾಗೆ ತುಂಬಾನೇ ಟೇಸ್ಟಿ ಆಗಿರುತ್ತೆ ಇದನ್ನ ಹಾಗೆ ತಿನ್ನಬಹುದು ಅಥವಾ ಮಜ್ಜಿಗೆ ಅನ್ನ ಜೊತೆ ಹಾಕೊಂಡು ಕೂಡ ತಿನ್ನಬಹುದು ತುಂಬಾನೇ ರುಚಿ ಕೊಡುತ್ತೆ ಇದು ಉಪ್ಪಿನಕಾಯಿ ತರ ಅಲ್ಲ ಹಾಗೆ ತಿನ್ನೋದಕ್ಕೆ ನಾನು ಮಾಡಿರೋಂತದ್ದು ಇದು ಈಗ ನಾನು ಮಾವಿನಕಾಯಿಗೆ ಹಾಗೆ ಸ್ವಲ್ಪ ಉಪ್ಪು ಖಾರ ಹಾಕಿ ಇಟ್ಕೊಳ್ತಾ ಇದೀನಿ ಈಗ ರುಚಿಕರವಾದಂತಹ ಪಳುಲ್ ರೆಡಿ ಆಗಿದೆ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್